ಅಲ್ಲೆಲ್ಲಿಯ ದೇವರ ಪರಿಶುದ್ಧನಾಮಕ್ಕೆ ಸ್ತೋತ್ರವಾಗಲಿ. ಈ ಸಾಯಂಕಾಲ ನಿಮ್ಮನ್ನೆಲ್ಲರನ್ನು ಕ್ರಿಸ್ತಯೇಸು ನಾಮದಲ್ಲಿ ಇವನ ಸಭೆಯನ್ನು ವಂದಿಸುತ್ತೇನೆ. ಪ್ರೈಸ್ ದಿ ಲಾರ್ಡ್. ದೇವರು ಬಹಳ ಒಂದು ಸುಂದರವಾದ ಒಂದು ಕೀರ್ತನ ಕೊಟ್ಟ ಅದಕ್ಕೆ ಸ್ತೋತ್ರ. ಅಲ್ಲೆಲ್ಲಿಯ ನಮ್ಮ ಬಂಡೆಯು ನಮ್ಮ ಕೋಟಿಯು ದುರ್ಗವಾದ ಸರ್ವಶಕ್ತನಾದ ತ್ರಿನೇಕ ದೇವರು ನಮ್ಮ ಆಶ್ರಯ. ಅಲ್ಲೆಲ್ಲಿಯ ಪ್ರೈಸ್ ದಿ ಲಾರ್ಡ್. ಅಷ್ಟು ಮಾತ್ರಲ್ಲ, ಒಳ್ಳೆಯ ಒಂದು ಆರಾಧನೆಯ ನಾಲ್ಕು ಆರ್ದ್ರ ಸಾಲ್ ಕೊಟ್ಟ ಅದಕ್ಕೆ ಸ್ತೋತ್ರ. ಅಲ್ಲೆಲ್ಲಿಯ ಪ್ರೈಸ್ ದಿ ಲಾರ್ಡ್. ಒಂದು ಮೂರು ಬಿರಿಯಾನಿ ಇದ್ದಾಗೆ ಆಯ್ತು. ಅಲ್ಲೆಲ್ಲಿಯ ಪ್ರೈಸ್ ದಿ ಲಾರ್ಡ್. ಯಾವಾಗಲೂ ನಮ್ಮ ಪಕ್ಷ ಏನೋ ದೇವರಿಗೆ ಕೋಟಿ ಕೋಟಿ ಸ್ತೋತ್ರ. ಹೋದವರ ನಾವು ರಕ್ಷಣೆ ಬಗ್ಗೆ ಮಾತಾಡಿದ್ದೀವಿ. ಆ ರಕ್ಷಣೆ ಬಗ್ಗೆ ಮಾತಾಡಿದಾಗ ನನಗೆ ವಾಟ್ಸಪ್ ಅಲ್ಲಿ ಮೆಸೇಜ್ ಬಂತು ಒಂದು ಎರಡು. ಪ್ರೈಸ್ ದಿ ಲಾರ್ಡ್. ಸಿಟಿ ಬಂದ್ರೆ ವಾಕ್ಯ ಎಲ್ಲ ಕರೆಕ್ಟ್ ಉಂಟು, ಆದರೆ ನಮ್ಮನ್ನು ನೀವು ಭಯಪಡಿಸ್ತೀರ ಅಂದ್ರೆ. ಪ್ರೈಸ್ ದಿ ಲಾರ್ಡ್. ನಾನು ಭಯಪಡಿಸ ಚಿಂತೆ ಇಲ್ಲ, ದೇವರು ನಿಮ್ಮ ಭಯಪಡಿಸ ಜಾಗಿದೆ ಅಂತ ಹೇಳಿದೆ. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ನನ್ನ ಪ್ರಿಯ ಸಹೋದರ ಸಹೋದರಿಯರೇ, ಕಾಲ ಪರಿಪೂರ್ಣವಾದಾಗ ಯೇಸು ಕ್ರಿಸ್ತನ ಬಂದನ್ನು ಈಗ ಪುನಃ ಕಾಲ ಪರಿಪೂರ್ಣ ಆಗ್ತು ಅಂತ ಅತಿ ವೇಗದಲ್ಲಿ ನನ್ನ ಮತ್ತು ನಿಮ್ಮನ್ನು ಪರಲೋಕಕ್ಕೆ ಕರ್ಕೊಂಡು ಹೋಗ್ಲಿಕ್ಕೆ ಕರ್ತನು ಬೇಗ ಬರ್ತಾರೆ. ಪ್ರೈಸ್ ದಿ ಲಾರ್ಡ್. ಎಲ್ಲರನ್ನಲ್ಲ, ದೇವರು ಆರಿಸಿಕೊಂಡಂತ ಮಕ್ಕಳನ್ನು. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಹೋದ ವರ್ಷ ಹೋದ ವಾರ ನಾವು ಮಾತಾಡಿದೀವಿ ರಕ್ಷಣೆ. ಅಲ್ಲೆಲ್ಲೂಯ್ಯ. ರಕ್ಷಣೆ ಯಾವಾಗ ಸುವಾರ್ತೆಯನ್ನು ತಲುಪಿದ ಮನುಷ್ಯನಿಗೆ ರಕ್ಷಣೆ. ಅಲ್ಲೆಲ್ಲೂಯ್ಯ. ರಕ್ಷಣೆ ಎಲ್ಲರಿಗಲ್ಲ, ಸುವಾರ್ತೆಯನ್ನು ಕೇಳಿ ಅದು ಅಂಗೀಕರಿಸ್ತಾನೆ ಅವನಿಗೆ ರಕ್ಷಣೆ. ಅಲ್ಲೆಲ್ಲೂಯ್ಯ. ಮೊನ್ನೆ ಕೂಡ ನಾನು ಹೇಳಿದ್ದೇನೆ, ಮುಳುಗಿದ ಕೂಡಲೇ ಏಳುದು ಅದು ಶಕ್ತಿ ಬದಲಾವಣೆ ಇಲ್ಲ. ಪ್ರೈಸ್ ದಿ ಲಾರ್ಡ್. ಈ ಮುಳುಗಿಸುವ ಮುಂಚೆ ಕೆಲವು ಕಾರ್ಯ ಆಗ್ಬೇಕು. ಪ್ರೈಸ್ ದಿ ಲಾರ್ಡ್. ಮಗು ಹುಟ್ಟಿದ ಕೂಡಲೇ ಅವನಿಗೆ ಹೆಸರು ಇಡುವುದಿಲ್ಲ. ಪ್ರೈಸ್ ದಿ ಲಾರ್ಡ್. ನೀವು ನೋಡ್ತೀರಿ ಆಸ್ಪತ್ರೆ ಅಂತ ಕ್ರಿಯೆ ಆಗ್ಬೇಕಂತ. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಆಮೇಲೆ ಒಂದು ಬಣ್ಣ ದಿವಸ ಹಾಕ್ಲಿಕ್ಕೆ ಅಂತ ಬರ್ತಾರೆ, ಈಗ ಗಾದೆ ಉಂಟು 40 ದಿವಸ 50 ದಿವಸ ಅಂತೇಳಿ, ಅವರೆಲ್ಲ ಗೊತ್ತು. ಅದೇ ರೀತಿ ಇದರಲ್ಲಿ ಕೂಡ ಕೆಲವು ಕಾರ್ಯಗಳು ಉಂಟು. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಬನ್ನಿ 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 ಅಂತಲ್ಲ. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ಇವತ್ತು ನಿಮ್ಗೆ ಗೊತ್ತುಂಟು ಲೋಕದಲ್ಲಿ ಎಲ್ಲ ಎಂತ ಆಗ್ತದೆ. ನನ್ನ ಕೆಲವು ಸ್ನೇಹಿತರು ಫೋನ್ ಮಾಡಿದ್ರು, ಶೆಟ್ಟಿ ಬದು ಹೀಗೆ ನನಗೆ ನಂಗೆ ಭಯ ಆಗ್ತು ಉಂಟು ಮಾರ ಅಂತ. ಯಾಕೆ ಪ್ರದೇವ್ರು ಬೇಗ ಬರ್ತಾ ಇದ್ದಾನೆ, ನಾನು ಮೇಲೆ ಕೆತ್ತನೆ ಇಲ್ವ. ಪ್ರೈಸ್ ದಿ ಲಾರ್ಡ್. ನಾನು ಶೆಟ್ಟಿ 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 ಅಂತೇಳಿ ಪ್ರಸಂಗ ಮಾಡಿ ದೇವ್ರ ನಂಗೆ ಇದ್ರೆ ಗುರ್ತಿಲ್ಲ ಅಂತ ಹೇಳಿದ್ರಿ, ಆ ಪಾತಾಳ ಬೆಂಕಿ ಬೇಡಸ್ತಾವ. ಪ್ರೈಸ್ ದಿ ಲಾರ್ಡ್. ಅಂದ್ರೆ ಇನ್ನು ಕೂಡ ಒಂದು ಸೇಟ್ ಮಾಡಿದ್ರಿ, ನನ್ನ ಪವಿತ್ರ ಜೀವಿತಕ್ಕೆ ದೇವ್ರು ಕೊಟ್ಟ ಒಂದು ಆಶ್ರಯ. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಅದಕ್ಕೆ ಯೇಸು ಕ್ರಿಸ್ತ ಒಂದು ಮಾತೇನಿಲ್ಲ, ಕ್ಷೇಮ ಇರುವವನಿಗೆ ವೈದ್ಯನು ಬೇಕಿಲ್ಲ, ಕ್ಷೇಮ ಇಲ್ಲದವನಿಗೆ. ಅದಕ್ಕೆ ನಾನು ಹೇಳಿದ್ದು, ಇದನ್ನು ಹಿಡಿದುಕೊಂಡು ನಾಟಕ ಮಾಡುವವನಿಗೆ ದೇವರು ಬೇಕಿಲ್ಲ, ಇದನ್ನು ಮಾರುವವನಿಗೆ ಮಾತ್ರ ಬೇಕು, ಇದನ್ನು ಹಿಡಿದು ಮಾತಾಡುವ ಮಾತ್ರ ದೇವರು ಬೇಕು. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಇವತ್ತಿನ ವಾಕ್ಯ ಸಂದೇಶ ನಮ್ಮ ರಕ್ಷಣೆಯ ಮಕ್ಕಳು ಈ ಲೋಕ ಸತ್ತ ಇದ್ದವರು. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಸಂದೇಶ ಪವಿತ್ರಾತ್ಮನಿಂದ ಹೊಸದಾಗಿ ಹುಟ್ಟಬೇಕು. ಅಲ್ಲೆಲ್ಲೂಯ್ಯ. ನನ್ನ ಹೆಸರು ಸರ್ನೇಮ್ ನಾರಾಯಣ್ ಸೂರಜ್ ಶೆಟ್ಟಿ. ಅಲ್ಲೆಲ್ಲೂಯ್ಯ. ತಪ್ಪಾಯ್ತು, ಸಾರಿ, ಸೂರಜ್ ನಾರಾಯಣ್ ಶೆಟ್ಟಿ. ನನ್ನ ಹೆಸರು ಸೂರಜ್ ಶೆಟ್ಟಿ, ಸೂರಜ್. ನನ್ನ ತಂದೆ ಹೆಸರು ನಾರಾಯಣ್. ಪ್ರೈಸ್ ದಿ ಲಾರ್ಡ್. ಈಗ ಆ ಸರ್ನೇಮ್ ಚೇಂಜ್ ಮಾಡಿ ಸೂರಜ್ ಯೇಸು. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಅಂದ್ರೆ ನಾನು ಈ ಲೋಕ ಸಮಾಧಿ ಆಗ್ಬೇಕು, ಶರೀರ ಒಂದೇ, ಈ ಆತ್ಮದಲ್ಲಿ ಸಾಯ್ಬೇಕು. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ನನ್ನ ಪಾಪಕ್ಕೆ ನನ್ನ ಅಕ್ರಮಕ್ಕೆ ಅವನು ಸತ್ತ ಅಂತ ಹೇಳಿ ನಾನು ಆ ಪ್ರಮಾಣ ಸ್ವೀಕರಿಸಾಯಿತು. ಪ್ರೈಸ್ ದಿ ಲಾರ್ಡ್. ಸ್ವೀಕರಿಸ್ತಾ ಒಂದು ಅಲ್ಲೆಲ್ಲೂಯ್ಯ. ಒಂದು ವಾರ ನೀವು ಸ್ನಾನ ಮಾಡ್ಬಿಡಿ ಹೇಗಾಗ್ತದೆ? ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಒಂದು ತಿಂಗಳು ಸ್ನಾನ ಮಾಡಿ ಹೇಗಾಗ್ತದೆ? ಹಾ, ಸತ್ತ ಶವಕ್ಕಿಂತಲೂ ವಾಸ ಮಾಡ್ತೇವೆ. ಅಲ್ಲೂ ಉಜ್ಜಬೇಡಿ. ಪ್ರೈಸ್. ಅದೇ ರೀತಿ ಆತ್ಮದ ರಕ್ಷಣೆ ಇಲ್ಲದ್ರೆ ಒಂದು ಸತ್ತಾಗಿ. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಟೈಟಲ್ ಅಥವಾ ವಾಕ್ಯ ಸಂದೇಶ ಪವಿತ್ರಾತ್ಮ ಮುಟ್ಟಬೇಕು. ಪ್ರೈಸ್ ದಿ ಲಾರ್ಡ್. ಅದಕ್ಕೆ ಇವತ್ತು ನಾನು ಆಸೆ ಹೇಳ್ತೇನೆ, ಪವಿತ್ರಾತ್ಮ ಭಯ ಆತ್ಮ ಅಂತ ಅದಲ್ಲ, ಆತ್ಮನ ಎಚ್ಚರಿಸಿ ನನ್ನನ್ನು ಕೂಡ ಪರೀಕ್ಷಿಸಿ. ನಿಮಗೆ ಮೊದಲೇ ಹೇಳ್ತೇನೆ, ಪ್ರೈಸ್ ದಿ ಲಾರ್ಡ್. ಶೆಟ್ಟಿ ಬದಲು ವಾಕ್ಯಗಳು ನನ್ನ ವಾಕ್ಯವನ್ನು ಕೇಳಬೇಡಿ, ನಾನು ಮಣ್ಣು. ಪ್ರೈಸ್ ದಿ ಲಾರ್ಡ್. ದೇವರ ಆತ್ಮನಲ್ಲಿ ಇದ್ದಾನಂತ ನಿಮ್ಮ ಪರೀಕ್ಷೆ ನಿಮ್ಮ ಜವಾಬ್ದಾರಿ. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಲೋಕಕ್ಕೆ ನೀವು ತಿರುಪು ಮಾಡಬೇಡಿ. ಪ್ರೈಸ್ ದಿ ಲಾರ್ಡ್. ನಿಮಗೆ ವಾಕ್ಯ ಸಂದೇಶ ಕೊಡುವಂತ ನನ್ನ ಮಾತನ್ನು ನೀವು ಯಾರು ಕೇಳುವ? ಪ್ರೈಸ್ ದಿ ಲಾರ್ಡ್. ದೇವರ ವಾಕ್ಯ ಮಾತ್ರ ಕೇಳಬೇಕು. ಅಲ್ಲೆಲ್ಲೂಯ್ಯ. ಆತ್ಮ ಅಂತೇಳಿ ಕೆಲವು ಆತ್ಮ ಉಂಟು, ನನಗೆ ಆ ಸಂದೇಶ ಅಲ್ಲ ಬಂದು. ಪ್ರೈಸ್ ದಿ ಲಾರ್ಡ್. ಓದುವರ ರಕ್ಷಣೆ ಬಗ್ಗೆ ಮಾತಾಡ್ತೀವಿ, ರಕ್ಷಣೆ ಒಂದು ಹೊಂದಿದ ವ್ಯಕ್ತಿಗಳು. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ವಿಷ ಬಂತು, ವಿಷ ಅಂದ ನಂತರ ಒಂದೆಲ್ಲ ಪ್ರಸಾದ ಬಂದು ಮತ್ತೆ ಟಿಕೆಟ್ ಆಗ್ಬೇಕು, ಮತ್ತೆ ಇಲ್ಲಿ ಬರಬೇಕು, ಮತ್ತೆ ಅದೇ ರೀತಿ ನಾವು ಸುವಾರ್ತೆ ಕೇಳಿ ರಕ್ಷಣೆ ಬಂದ ನಂತರ ಈಗ ಪ್ರಾಸೆಸ್ ಆಗ್ತಾ ಉಂಟು. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ಅವಳು ಗರ್ಭಿಣಿ ಗೊತ್ತಾಯ್ತು. ಪ್ರೈಸ್ ದಿ ಲಾರ್ಡ್. ಇನ್ನು 9 ತಿಂಗಳ ಕಾರ್ಯ ನಡೀತಾ ಬರಬೇಕು, ಆಮೇಲೆ ಎರಿಗೆ ಆಗುತ್ತೆ. ಅಲ್ಲೆಲ್ಲೂಯ್ಯ. ಪ್ರೈಸ್ ದಿ ಲಾರ್ಡ್. ಇವತ್ತು ನಾನು ಇನ್ನೊಂದ್ಸಲ ಹೇಳ್ತಿದ್ದೇನೆ, ಇವತ್ತು ಇದು ವಾಕ್ಯ ಇವತ್ತಿಗೆ ಎಂಡ್ ಆಗುದಿಲ್ಲ, 2 ವಾರ ಬೇಕು. ಪ್ರೈಸ್ ದಿ ಲಾರ್ಡ್. ಪವಿತ್ರಾತ್ಮನ ಗುಣಗಳು ಅಥವಾ ಪವಿತ್ರಾತ್ಮನ ಲಕ್ಷಣಗಳು. ಪ್ರೈಸ್ ದಿ ಲಾರ್ಡ್. ಅಲ್ಲೆಲ್ಲೂಯ್ಯ. ಯೇಸು ಸ್ವಾಮಿ,
ಹೋದವರು ಕೂಡ ಹೇಳಿದೆ ಸ್ವಾಮಿ ಸೋತೆ ಸಾರ್ಥ ಗ್ರಾಮ ಗ್ರಾಮಕ್ಕೆ ಹೋದವರು ಹೋದಾಗ ಹೇಳಿದ ಒಂದೇ ಮಾತು, ಇಕ್ಕಟ್ಟಿನ ಬಾಗಿಲಿಗೆ ಹೋಗಿರಿ. ಇಕ್ಕಟ್ಟಿನ ಬಾಗಿಲಿಗೆ ಹೋಗಿ ತುಂಬಾ ಜನ ಏನಾಗಿರ್ತಾರೆ ಆಗುವುದಿಲ್ಲ. ಪ್ರಯತ್ನಲ್ವ ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರ ಸಹಾಯದಿಂದ ನಮಗೆ ಆಗ್ಬೇಕು. ಅಲ್ಲೆಲ್ಲೂಯ್ಯ, ಅವನ ಕೃಪೆ ನಮಗೆ ಆಗ್ಬೇಕು. ಅಲ್ಲೆಲ್ಲೂಯ್ಯ, ಲೋಕವನ್ನು ತ್ಯಜಿಸುವ ಪ್ರಯತ್ನ ಲಾರ್ಡ್ ಬೇಗ ಬರ್ತಾ ಇದ್ದಾನೆ. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಆ ಪಿಶಾಚಿ ನಮ್ಮ ದೇವರನ್ನೇ ಬಿಡ್ಲಿಲ್ಲ, ನಮ್ಮನ್ನು ಬಿಡ್ತಾನ. ಅಲ್ಲೆಲ್ಲೂಯ್ಯ, ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಲೋಕದ ಐಶ್ವರ್ಯದಿಂದ ಪ್ರಯತ್ನ ಲಾರ್ಡ್ ಪ್ರಪಂಚ ಐಶ್ವರ್ಯ ಹೋಗುದು ಬೇಡ. ಯೇಸುವಿನ ಐಶ್ವರ್ಯದಿಂದ, ಯೇಸುವಿನ ಸಮಾಧಾನದಿಂದ, ಯೇಸುವಿನ ಶಾಂತಿಯಲ್ಲಿ ಬಹಳ ಒಳ್ಳೆ ರಾಗಾಡಿದ್ವಿ. ಸತ್ತರು ನಾನು ಮುಂದೆ ಹೋಗ್ತೇನೆ ಯೇಸು ಅಂತ. ಅಲ್ಲೆಲ್ಲೂಯ್ಯ, ನಾನು ಶಿಲುಬೆಯನ್ನು ಹೋಗ್ತೇನೆ. ಅಲ್ಲೆಲ್ಲೂಯ್ಯ, ಪ್ರಯತ್ನ ಲಾರ್ಡ್ ಥ್ಯಾಂಕ್ಸ್ ಬರ್ತಾರೆ. ದೇವ್ರ ಸ್ವಾಮಿ ಒಳ್ಳೆ ಸ್ವಾಮಿ, ಮೂರು ಸ್ವಾಮಿ, ನಾಲ್ಕು ಸ್ವಾಮಿ ಒಳ್ಳೆ ಪ್ರಯತ್ನ. ಇವತ್ತು ಲೋಕಕ್ಕೆ ಹೋಗುವ ಪೈತಾನ ಹೊಸದು ಹುಟ್ಟಬೇಕು. ಪ್ರಯತ್ನ ಲಾರ್ಡ್ ಇಡೀ ಸಭೆಯನಾದ ನಿಕೋದಮ್ಮನು ಯಾರತ ಬಂದು ಕೇಳುದಲ್ಲ, ಸರ್ವಶಕ್ತನಾದ ದೇವ್ರ ಬಂದು ಕೇಳ್ತಾನೆ ಹೊಸದಾಗಿ ಹೇಗೆ ಹುಟ್ಟಬೇಕು ನಾವು. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಯವನ ಸುವಾರ್ತೆ ಮೂರನೇ ನಾಲ್ಕರಿಂದ ಎಂಟು ಓದಿ ನೋಡ. ನಿಕೋದೇಮನು ಆತನನ್ನು ಮನುಷ್ಯನು ಮುದುಕನಾದ ಮೇಲೆ ಹುಟ್ಟುವುದು ಹೇಗೆ, ಅವನು ತನ್ನ ತಾಯಿಯ ಗರ್ಭದಲ್ಲಿ ತಿರುಗಿ ಸೇರಿ ಹುಟ್ಟುವುದಾದೀತೆ ಎಂದು ಕೇಳಿದನು. ಅದಕ್ಕೆ ಯೇಸು, ನಾನು ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ಒಬ್ಬನು ನೀರಿನಿಂದಲೂ ಆತ್ಮದಿಂದಲೂ ಹುಟ್ಟದಿದ್ದರೆ ದೇವರ ರಾಜ್ಯಕ್ಕೆ ಸೇರಲಾರನು. ದೇಹದಿಂದ ಹುಟ್ಟಿದ್ದು ದೇಹವೇ, ಆತ್ಮನಿಂದ ಹುಟ್ಟಿದ್ದು ಆತ್ಮವೇ. ನೀವು ಹೊಸದಾಗಿ ಹುಟ್ಟಬೇಕು ಎಂದು ನಾನು ನಿನಗೆ ಹೇಳಿದ್ದರಿಂದ ಆಶ್ಚರ್ಯ ಪಡಬೇಡ. ಗಾಳಿಯು ಮನಸ್ಸು ಬಂದ ಕಡೆ ಬೀಸುತ್ತದೆ, ಅದರ ಸಪ್ಪಳವನ್ನು ಕೇಳುತ್ತಿ, ಆದರೆ ಅದು ಎಲ್ಲಿಂದ ಬರುತ್ತದೋ ಎಲ್ಲಿಗೂ ಹೋಗುತ್ತದೋ ನಿನಗೆ ತಿಳಿಯದು. ಆತ್ಮನಿಂದ ಹುಟ್ಟಿದವರೆಲ್ಲರೂ ಅದರಂತೆಯೇ ಅವನು. ಅದಕ್ಕೆ ನಿಕೋದೇಮನು ಅದು ಆಗುವುದು ಹೇಗೆ ಅಂದಾಗ ಯೇಸು ಅವನಿಗೆ ಹೇಳಿದೇನೆಂದ್ರೆ, ಇಸ್ರಾಯೇಲ್ ಜನಕ್ಕೆ ಬೋಧಕನಾಗಿರುವ ನಿನಗೆ ಇದು ತಿಳಿಯುವುದಿಲ್ಲ. ನಿನಗೆ ನಿಜ ನಿಜವಾಗಿ ಹೇಳುತ್ತೇನೆ, ತಿಳಿದಿದ್ದನ್ನು ಹೇಳುತ್ತೇನೆ, ನೋಡಿದ್ದಕ್ಕೆ ಸಾಕ್ಷಿ ಕೊಡುತ್ತೇನೆ, ನೀವು ನಮ್ಮ ಸಾಕ್ಷಿಯನ್ನು ಒಪ್ಪುವುದಿಲ್ಲ. ಸಾಕು. ಅಲ್ಲೆಲ್ಲೂಯ್ಯ. ನನ್ನ ಪ್ರಿಯ ಸಹೋದರ ಸಹೋದರಿ, ಯೇಸು ಅಂತ ಹೇಳಿ ಪಡಬೇಡಿ, ಮಾನಸರ ಪಡ್ಬೇಕು. ಪ್ರಯತ್ನ ಮಾನಸರ ಪಟ್ಟ ನಂತರ ನೀವು ಮುಳುಗಬೇಕು. ಪ್ರಯತ್ನ ಲಾರ್ಡ್ ಆ ಮುಳುಗಿದಾಗ ನಿಮ್ಮಲ್ಲಿ ಕ್ರಿಯೆಗಳು ನಡೀಬೇಕು. ಪ್ರಯತ್ನ ಲಾರ್ಡ್ ಆ ಅಲೆ ಸ್ವಭಾವ ಕ್ರಿಸ್ತನೆಂಬ ಶಿಲುಬೆಯಲ್ಲಿ ನಾವು ಜಡೆ ಪಡ್ಬೇಕು. ಅಲ್ಲೆಲ್ಲೂಯ್ಯ. ಪರಿವರ್ತನೆ ಇವಾಗ ನೀವಂತ ಒಂದು ಇಂಗ್ಲೀಷ್ ಅಲ್ಲಿ ಮಾತಾಡಿ ಬಂದ್ರೆ ಟ್ರಾನ್ಸ್ ಬಂದ್ ಹೇಳಿದ್ರೆ ಅಂತ ಹೇಳಿದ್ರೆ ಟ್ರಾನ್ಸ್ಫರ್ಮೇಷನ್ ಅಂತ ಹೇಳಿದ್ರೆ ನೀವು ಅದಾಗ್ಬೇಕು ನಮ್ಮಲ್ಲಿ. ಅಲ್ಲೆಲ್ಲೂಯ್ಯ. ಪ್ರೇಸ್ ದ ಲಾರ್ಡ್. ನಿಮ್ಮಲ್ಲಿ ಅದು ಆಗುವಾಗ ಚಂದ್ರ ಒಬ್ಬನೇ ಆಕಾಶದಲ್ಲಿ. ಅಲ್ಲೆಲ್ಲೂಯ್ಯ. ಇನ್ನೊಂದು ಹೇಳ್ತೇನೆ ನನ್ನ ಪ್ರಿಯ ಸಹೋದರ ಸಹೋದರಿ, ಎಲ್ಲರಿಗೆ ಅಲ್ಲ, ಎಲ್ಲರಿಗೆ ಅಲ್ಲ, ದೇವರನ್ನು ನಂಬಿ ದೇವರೊಂದಿಗೆ ಜೀವಿಸುವವರಿಗಿದು. ಅಲ್ಲೆಲ್ಲೂಯ್ಯ. ಪವಿತ್ರಾತ್ಮನ್ನು ಪ್ರಯತ್ನ ಯಾವ ಹೇಳ್ತೇನೆ, ಪವಿತ್ರಾತ್ಮನ ನದಿಗೆ ಸಮನಾಗಿದ್ದಾನೆ. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಅಷ್ಟು ಮಾತ್ರ ಅಲ್ಲ, ಯೇಸು ದಹಿಸುವ ಅಗ್ನಿಗೆ ಸಮನಾಗಿದ್ದಾನೆ. ಅಲ್ಲೆಲ್ಲೂಯ್ಯ. ಈ ಎರಡರಲ್ಲಿ ಕೂಡ ನಾಟಕ ಮಾಡ್ಲಿಕ್ಕೆ ಆಗುದಿಲ್ಲ, ಉಪಯೋಗಿಸಬಹುದು. ಅಲ್ಲೆಲ್ಲೂಯ್ಯ. ಪ್ರಯತ್ನ ನೀರನ್ನು ಕುಡಿಯಿರಿ, ನೀರು ಆಟ ಆಡಿದ್ರೆ ಕೇರಳದಲ್ಲಿ ಮತ್ತೆ ಎಲ್ಲ ಕಡೆ ಏನಾಗಿದೆ ಗೊತ್ತು ನಿಮ್ಗೆ. ಪ್ರಯತ್ನ ಲಾರ್ಡ್ ಬೇಕಿ ಆಟ ಆಡಲಿಕ್ಕೆ ಆಗುದಿಲ್ಲ, ಅದೇ ಯೇಸು ಕ್ರಿಸ್ತನು. ಪ್ರಯತ್ನ ಲಾರ್ಡ್ ನಿಮ್ಮನ್ನು ಎಂದಿಗೆ ಒಬ್ಬ ಕೈ ಬಿಡುವುದಿಲ್ಲ, ತೊರೆಯುವುದಿಲ್ಲ, ಆದರೆ ಅವನ ಆಜ್ಞೆಗಳನ್ನು ಕೈಕೊಂಡಿ. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ನಾನು ಎಪ್ಪನೊಂದು ಸತ್ಯ ಅಂತೀನಿ, ಪವಿತ್ರಾತ್ಮ ಬೆಳದಿಂಗಳ ಚಂದ್ರನು ಆಕಾಶದಲ್ಲಿ ಇದ್ದಾನೆ, ನಿಮ್ಮೆಲ್ಲರ ಭಾಗಗಳಿದ್ದಾನೆ. ಅಲ್ಲೆಲ್ಲೂಯ್ಯ. ಪ್ರಯತ್ನ ಲಾರ್ಡ್ ಆ ಬೆಳದಿಂಗಳ ಚಂದ್ರ ಆಕಾಶದಲ್ಲಿ ಇದ್ದಾನೆ, ನಿಮ್ಮೆಲ್ಲರ ಬಾಯಿಗಳೊಳಗಿದ್ದಾನೆ. ಪ್ರಯತ್ನ ಲಾರ್ಡ್ ಅದು ನೀವು ಚಂದ್ರನ ಆಕಾಶದಲ್ಲಿ ತಂದು ಹಾಕೋದಲ್ಲ, ಅವನ ಪ್ರತಿಬಿಂಬ ಎಲ್ಲರ ಬಾಯಿಗಳು ತೋರಿಸ್ತಾರೆ. ಪ್ರಯತ್ನ ಲಾರ್ಡ್ ಅದೇ ರೀತಿ ಯೇಸುವಿನ ಆತ್ಮ, ಯೇಸುವನ್ನು ಸತ್ತರಿಸಿದ ಎಬ್ಬಿಸಿದ ಆತ್ಮ, ಆ ಸಿಂಹಾಸನವಿರುವ ಆತ್ಮ ನಮ್ಮ ಒಬ್ಬೊಬ್ಬರೊಳಗೆ ಪ್ರತಿಬಿಂಬವಾಗಿ ಹುಟ್ಟಿದ್ದು. ಪ್ರಯತ್ನ ಲಾರ್ಡ್ ಅದು ಈ ಲೋಕದ ಕೋಪ, ಗರ್ವ, ಆಟ, ಆಂಕರ, ಮೋಸ, ವಂಚನೆ, ಚಾಡಿ, ಸುಳ್ಳು, ಇದಕ್ಕೆ ನೀನು ಸಾಯದಿದ್ರೆ ನೀನು ಕ್ರೈಸ್ತ ನನ್ನ. ಪ್ರಯತ್ನ ಲಾರ್ಡ್ ನಾನು ಹೇಳುದಿಲ್ಲ, ನಾಯಿಗಿಂತ ಕಡೆ ನಾನಾದರೂ ಕೂಡ. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಇದು ಮಾರುವಂತ ವಾಕ್ಯ ಅಲ್ಲ, ಅತಿ ಬೇಗನೆ ಕರ್ತನ್ ಬರ್ತಾ ಇದ್ದಾನೆ. ಪ್ರಯತ್ನ ಲಾರ್ಡ್ ಕರ್ತನ್ ಬರುವಾಗ ನೀನು ಎಷ್ಟು ಬ್ಯಾಂಕ್ ಅಲ್ಲಿ ಬ್ಯಾಲೆನ್ಸ್ ಮಾಡಿದ್ದಿ, ಎಷ್ಟು ಗಾಡಿ ತೆಗೆದಿದ್ದಿ, ಎಷ್ಟು ಮನೆ ಕಟ್ಟಿದ್ದಿ, ಎಷ್ಟು ಕೋಟಿ ಸಂಬಳ, ಅದು ಕೇಳುದಿಲ್ಲ. ನೀನು ನನಗೆ ಜೀವಿಸ್ತೀಯ. ಪ್ರಯತ್ನ ಲಾರ್ಡ್ ಎಲ್ಲ ನಾನು ಕೊಟ್ಟದ ನಿಮ್ಗೆ. ಅಲ್ಲೆಲ್ಲೂಯ್ಯ. ಆದ್ರೆ ನೀನು ಜೀವಿಸ್ತು ನನಗೋಸ್ಕರವಾ. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಅಪೋಸ್ತಲ ಪೌಲನಷ್ಟು ಶ್ರೀಮಂತ ವೇದ ಪಂಡಿತರು ಬೇಕಾದ್ರೆ ಗೂಗಲ್ ಗೊತ್ತ, ನನಗೆ ಗೊತ್ತಿಲ್ಲ, ಅವನ ಶ್ರೀಮಂತ ಜಗತ್ತು ಹುಟ್ಟಲೇ ಇಲ್ಲ ಅಂತ. ಪ್ರಯತ್ನ ಲಾರ್ಡ್ ಕರ್ತನಾದ್ರ ಅಂತ ಹೇಳಿದ ಎಲ್ಲ ಕಸ ಅಂತ. ಪ್ರಯತ್ನ ಲಾರ್ಡ್ ಅಲ್ಲೆಲ್ಲೂಯ್ಯ. ಅಲ್ಲೆಲ್ಲೂಯ್ಯ. ಪವಿತ್ರ ಆತ್ಮನ ಹುಟ್ಟಬೇಕು. ಪ್ರಯತ್ನ ಲಾರ್ಡ್ ಪವಿತ್ರಾತ್ಮ ಹುಟ್ಟಿ
ಲೋಕದೊಳಗೆ ಜೀವಿಸುವಾಗ ಲೋಕದ ಪಕ್ಕ ಜೀವಿಸಬಾರ್ದು. ಅಲ್ಲೆಲ್ಲೂಯ್ಯ ಅಲ್ಲೆಲ್ಲೂಯ್ಯ ಹುಟ್ಟಿದೆ ಯಾರು ಅಪ್ಪ ಅವನಾಗೋ ಅಪ್ಪನ ಅಪ್ಪನಲ್ಲಿ ನನಗೆ ಜೀವಿಸ್ಬೇಕು. ಅಲ್ಲೆಲ್ಲೂಯ್ಯ ಪ್ರೇಸ್ ದ ಲಾರ್ಡ್. ಅಪ್ಪ ಯೇಸು ಕ್ರಿಸ್ತನು ನನಗೆ ಕುಟುಂಬ ಲೋಕ ಅದಲ್ಲ, ಪ್ರೇಸ್ ದ ಲಾರ್ಡ್. ಅದು ನೀಚ ನೀಚ ನೀಚ. ಅಲ್ಲೆಲ್ಲೂಯ್ಯ. ಗಲಾತ್ಯ ಪತ್ರಿಕೆ 5:25-26 ನೋಡಿ, ನಾವು ಆತ್ಮನಿಂದ ಜೀವಿಸುತ್ತಿರಲಾಗಿ ಆತ್ಮನನ್ನು ಅನುಸರಿಸಿ ನಡೆಯೋಣ. ಅಹಂಕಾರಿಗಳು ಒಬ್ಬರನ್ನೊಬ್ಬರು ಕೆಣಕುವವರು, ಒಬ್ಬರ ಮೇಲೊಬ್ಬರು ಮತ್ಸರ ಉಳ್ಳವರು ಆಗದೇ ಇರೋಣ. ಸಹೋದರರೇ, ನಿಮ್ಮಲ್ಲಿ ಯಾರು ಯಾವುದೋ ಒಂದು ದೋಷದಲ್ಲಿ ಸಿಕ್ಕಿದರೆ ಅಂತವನನ್ನು ಆತ್ಮನಿಂದ ನಡೆಸಿಕೊಳ್ಳುವ ನೀವು ಶಾಂತ ಭಾವದಿಂದ ತಿದ್ದಿ ಸರಿ ಮಾಡಿರಿ. ಸಾಕು. ಅಲ್ಲೆಲ್ಲೂಯ್ಯ. ಪ್ರೇಸ್ ದ ಲಾರ್ಡ್. ಎಲ್ಲರ ಮುಂದೆ ನಾವು ತಂದು ಅವ್ರು ನಿಲ್ಸಲ್ ಮಾಡುದು. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ್ಯ. ತಪ್ಪಾಗಿ ಒಂದ್ಸಲ ನಾಲ್ಕು ಸಲ ಬುದ್ಧಿ ಹೇಳೋ ಇಲ್ಲ ಬಿಟ್ಬಿಡು. ಪ್ರೇಸ್ ದ ಲಾರ್ಡ್. ಮನ ಓಕೆ ಪಡ್ತಾ ಸುತ್ತ ಹೋಗುದಿಲ್ಲ. ವಾಪಸ್ ಪವನ್ ಹೇಳಿದ್ರೆ ಈಗ ಆಗಿನ ಕ್ರಮದಲ್ಲಿ ದೇವನ ಲೋಕ ಪ್ರೀತಿ ಮಾಡ ಹೋದಲ್ಲಿ. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ್ಯ. ಪೈತಾನ ಹುಟ್ಟಿದ ನಾವು ಪೈತಾನ ಜೀವಿಸ್ತೇವೆ. ಪ್ರೇಸ್ ದ ಲಾರ್ಡ್. ಪವಿತ್ರ ಜೀವಿಸುವ ನಾವು ಪವಿತ್ರ ಆತ್ಮನ ನಡೆಯಲು ಪಡಬೇಕು. ರೋಮಗೊಪ್ಪ ಪತ್ರಿಕೆ 8:14-16 ಯಾರು ದೇವರ ಆತ್ಮನಿಂದ ನಡೆಸಿಕೊಳ್ಳುತ್ತಾರೋ ಅವರು ದೇವರ ಮಕ್ಕಳು. ನೀವು ತಿರುಗಿ ಭಯದಲ್ಲಿ ಬೀಳುವ ಹಾಗೆ ದಾಸನ ಭಾವವನ್ನು ಹೊಂದಿದವರಲ್ಲ, ಮಗನ ಭಾವವನ್ನು ಹೊಂದಿದವರಾಗಿದ್ದೀರಿ. ಈ ಭಾವದಿಂದ ನಾವು ದೇವರನ್ನು ಅಪ್ಪ ತಂದೆ ಎಂದು ಕೂಗುತ್ತೇವೆ. ಹಲ್ಲೆಲೂಯ. ಪ್ರೇಸ್ ದ ಲಾರ್ಡ್. ಯಾರಪ್ಪ? ದೇವರು. ಪ್ರೇಸ್ ದ ಲಾರ್ಡ್. ಅಖಿಲಾಳ ಸೃಷ್ಟಿಸಿದ ದೇವರ ಆತ್ಮನಲ್ಲಿ ಇರುವಾಗ, ಅವನಪ್ಪ ತಂದೆಯು ಆರಾಧನೆ ಮಾಡುವಾಗ, ಆ ದೇವರ ಒಂದು ಪ್ರಸನ್ನ ನಮ್ಮಲ್ಲಿ ಇರುವಾಗ ಎಷ್ಟು ಸಂತೋಷ. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ್ಯ. ಅದಕ್ಕೆ ನಾನು ಕೀರ್ತನ ಮತ್ತು ಪ್ರಸನ್ನ ಬೇಡ ಆಯ್ತು ನನಗೆ. ಆ ಕೀರ್ತನ ಮತ್ತು ಆರಾಧನೆ ಮೂರು ಬೀರಣತಿದೆ. ಪ್ರೇಸ್ ದ ಲಾರ್ಡ್. ಬನ್ನಿ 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 ಅಂತ ನಾವು ನಾನು ಮತ್ತೆ ಚಂದ್ರಿಗೆ ಮನೆ ಬಾಲ್ ಡಿಸ್ಕಸ್ ಆಯ್ತು. ಪ್ರೇಸ್ ದ ಲಾರ್ಡ್. ನಾನು ಅದ್ರ ಈಗ ವಾಕ್ಯ ಬಾಯ್ ನನಗೆ ಬಂದಾಗ ಹೇಳಿದ್ರು ಸರ್ವಾಯ್ದಾಗಬಹುದು. ಪ್ರೇಸ್ ದ ಲಾರ್ಡ್. ಓಟ ದಿನ ಮತ್ತೆ ನನಗೆ ಉಂಟು ಮಾಡು. ಆ ನೈ ಬೈ ಉಸ್ಕ ಮತ್ತೆ ಐಸ ಸುನ ಇಸ್ಕ ಮತ್ತೆ ಸುನ ಆ ಪೈಸ ಬಳತೆ ಆಪ್ ಕೆಸ ಸುನ್ರೆ. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ್ಯ. ಅವ್ರದ್ದು ಹೀಗೆ ಬಂತು, ಇದು ಹೀಗೆ ಬಂತು. ಪ್ರೇಸ್ ದ ಲಾರ್ಡ್. ಇದು ಉಂಟಲ್ಲ ನನ್ನ ಕೈಯಲ್ಲಿ, ಇದು ಯಾರು ಕೊಡ್ತಾರೆ ಹೇಳಿ. ಪ್ರೇಸ್ ದ ಲಾರ್ಡ್. ಅವು ಸೈ ಬಾತೆ. ಅಲ್ಲೆಲ್ಲೂಯ್ಯ. ಪ್ರೇಸ್ ದ ಲಾರ್ಡ್. ನನ್ನ ಪ್ರಿಯ ಸಹೋದರ ಸಹೋದರಿ, ದೇವರು ತಂದೆ ಮಗ ಆತ್ಮನ ತ್ರಿನೇಕದ ಯೇಸು ಕ್ರಿಸ್ತನು ಗಲಿಬಿಲಿಯೇ ಕಾರಣ ಅಲ್ಲ. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ್ಯ. ನೀನು ಅವನು ಹುಟ್ಟಿದಾದ್ಮೇಲೆ ಅವನು ಜೀವಿಸಬೇಕು. ಅವನು ಜೀವಿತ ನಂತರ ಅವನಿಗೆ ನಡೆಯಬೇಕು. ಆಗ ನೀನು ಅವನ ಅಪ್ಪ ಅಂತ ಕರೀತು. ಪ್ರೇಸ್ ದ ಲಾರ್ಡ್. ಅವನ ಅಪ್ಪ ಅಂತ ಕರೆಯುವ ನೀನು ಅವನ ಆತ್ಮನೊಂದಿಗೆ ನೀನು ಪ್ರಾರ್ಥನೆ ಮಾಡಬೇಕು. ಎಫೆಸ ಪತ್ರಿಕೆ 6:18-20 ಪೈತಾನ ಪ್ರಾರ್ಥಿಸಬೇಕು. 6:18-20 ನೀವು ಪವಿತ್ರಾತ್ಮ ಪ್ರೇರಿತರಾಗಿ ಎಲ್ಲ ಸಮಯಗಳಲ್ಲಿ ಸಕಲ ವಿಧವಾದ ಪ್ರಾರ್ಥನೆಯಿಂದಲೂ ವಿಜ್ಞಾಪನೆಯಿಂದಲೂ ದೇವರನ್ನು ಪ್ರಾರ್ಥಿಸಿರಿ. ಇದರಲ್ಲಿ ಪೂರ್ಣ ಸ್ಥಿರಚಿತ್ತರಾಗಿದ್ದು ದೇವ ಜನರೆಲ್ಲರ ವಿಷಯದಲ್ಲಿ ವಿಜ್ಞಾಪನೆ ಮಾಡುತ್ತಾ ಎಚ್ಚರವಾಗಿರಿ. ನನಗೋಸ್ಕರ ಸಹ ಪ್ರಾರ್ಥನೆ ಮಾಡಿರಿ. ನಾನು ಬಾಯಿ ತೆರೆಯುವಾಗ ಪೂರ್ವ ಕಾಲದಲ್ಲಿ ಗುಪ್ತವಾಗಿದ್ದ ಸುವಾರ್ತಾ ಸತ್ಯಾವೃತ್ತಿಗಳನ್ನು ಭಯವಿಲ್ಲದೆ ತಿಳಿಸುವುದಕ್ಕೆ ಬೇಕಾದ ಮಾತನ್ನು ದೇವರು ನನಗೆ ಅನುಗ್ರಹಿಸಬೇಕೆಂದು ಪ್ರಾರ್ಥಿಸಿರಿ. ಈ ಸತ್ಯಾರ್ಥದ ನಿಮಿತ್ತವೇ ರಾಯಭಾರಿಯಾದ ನಾನು ಬೇಡಿಯಲ್ಲಿ ಬಿದ್ದಿದ್ದೇನಲ್ಲ ಅದರ ವಿಷಯದಲ್ಲಿ ಧೈರ್ಯವಾಗಿ ಮಾತಾಡುವ ಹಂಗಿನಲ್ಲಿದ್ದೇನೆ. ಹಾಗೆಯೇ ನಾನು ಮಾತಾಡಬೇಕೆಂದು ನನಗೋಸ್ಕರ ಬೇಡಿಕೊಳ್ಳಿರಿ. ನನ್ನ ಸಂಗತಿಗಳು ನಿಮಗೆ ಸಹ ಗೊತ್ತಾಗುವುದ ಹಾಗೆ ಪ್ರಿಯ ಸಹೋದರನು ಕರ್ತನಲ್ಲಿ ನಂಬಿಕಸ್ಥನೂ ಆದ ಸೇವಕನೂ ಆಗಿರುವ ನಾನು ಶಕ್ತಿ ಬೋದರ್ ಜಾನ್ ಸಮಾಧಾನ ಎಂತ ಬಾದರ್ ನೀವು ಕೈಸರು ಹುಟ್ಟಿದಲ್ಲ ಮತ್ತೆ ನಿಮಗೆ ಇದೀಗ ನನಗೆ ಬರಬೇಕು ನಾನೇ ಬರಬಾರ್ದು. ಪ್ರೇಸ್ ದ ಲಾರ್ಡ್. ಅಲ್ಲ, ನೀವು ನನಗೆ ಪ್ರೇಯರ್ ಮಾಡಬೇಕು, ನೀವು ಕೂಡ ಬೋಧನೆ ಮಾಡಬೇಕು. ಪ್ರೇಸ್ ದ ಲಾರ್ಡ್. ನಾವೆಲ್ಲರೂ ಒಂದು ಕೈಯ 5 ಬೆರಳಿದ್ದಾಗ. ಅಲ್ಲೆಲ್ಲೂಯ್ಯ. ಆದ್ರೆ ಇದನ್ನು ನಾನು ನಿಮಗೆ ಹೇಳಿದ್ದು ಜಾನ್ ಸಮಾಧಾನ ಯಾವ ಸಿಗ್ತಾನೆ ಭಯ ಇಲ್ಲದೆ ಮಾತಾಡಬೇಕು. ಪ್ರೇಸ್ ದ ಲಾರ್ಡ್. ಸತ್ಯವನ್ನೇ ಹೇಳ್ಬೇಕು. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ. ಆದಿಕಾಣವನ್ನು ತೆಗೆದು ಅಲ್ಲಿಗೆ ಉಪ್ಪು ಬೆರಕೆ ಆಗಿ ಕೊಲಸಕ್ಕೆ ಹೋಗಿ ಅಲ್ಲಿ ಉಪ್ಪು ಬೆರಗಾಗಿ ಪ್ರಕಟಣೆ ತೆಗಿಬೇಡ. ಅದು ಯೇಸು ಕ್ರಿಸ್ತನ ಅಲ್ಲ. ಪ್ರೇಸ್ ದ ಲಾರ್ಡ್. ಅದು ಸುವಾರ್ತೆ ಬೇರೆ. ಅಲ್ಲೆಲ್ಲೂಯ. ಆತ್ಮ ಬೇರೆ, ವಂಚಿಸುವ ಆತ್ಮ. ಪ್ರೇಸ್ ದ ಲಾರ್ಡ್. ನಾನು ಅಲ್ಲಿ ಹೋಗಿದ್ರೆ ಮಂಡಿ ಬರೋದಕ್ಕೆ ಮಂಡಿ ಬರುವಾಗ ಹೇಳಿದೆ ಈ ವಾರ್ತೆ ಸುವಾರ್ತೆ ಕೇಳಿ ಅಂತ. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ. ಭಯ ಬರಬಾರ್ದು. ಪ್ರೇಸ್ ದ ಲಾರ್ಡ್. ಅಲ್ಲೆಲ್ಲೂಯ. ಯಾರಿಗೆ ಭಯಪಟ್ಟು ಜೀವಿಸ್ಲಿಕ್ಕೆಲ್ಲ. ಪ್ರೇಸ್ ದ ಲಾರ್ಡ್. ನನ್ನನ್ನು ಕರೆಗೆ ತಗೊಂಡ ಯೇಸು ಕ್ರಿಸ್ತನಿಗೆ ಮಾತ್ರ ಭಯಪಡಬೇಕು. ಅಲ್ಲೆಲ್ಲೂಯ. ಹೇಗೆ ಭಯಪಡಬೇಕು? ನಾನು ತಪ್ಪು ಮಾಡಿದಾಗ. ಪ್ರೇಸ್ ದ ಲಾರ್ಡ್. ನನ್ನ ಒಂದು ಪಾಪ ಆಯಿತು. ಪ್ರೇಸ್ ದ ಲಾರ್ಡ್. ನನ್ನಿಂದ ಏನಾದರೂ ಆಗುವಾಗ
ನಾವು ಇಜ್ವಾನ ಸರ್ಮದರಿಗೆ ಟೆಪ್ಸಿ ಬಗ್ಗೆ ಮಕ್ಕಳು ಉಂಟು ಅವ್ರು ತಪ್ಪಾಗಬಹುದು ಮಕ್ಕಳು ಹಾಗೆ ಅವ್ರ ನಮ್ಮ ಅಪ್ಪ ಅಮ್ಮ ಕ್ಷಮಿಸದೆ ಅದೇ ರೀತಿ ನಮ್ಮ ತಪ್ಪವ್ವ ನಮ್ಮ ಅಪ್ಪ ಅಂತ ನಾವು ಬೇಡಿಕೊಳ್ಳಿ ಅಲ್ಲೆಲ್ಲೂಯ್ಯ ಪ್ರೇಸ್ ದ ಲಾರ್ಡ್ ಆ ರಕ್ತ ನಮ್ಮನ್ನು ಪ್ರತಿದಿನ ಶುದ್ಧಿ ನಮಗೋಸ್ಕರ ಅಲ್ಲೆಲ್ಲೂಯ್ಯ ಪುನಃ ನಮ್ಮನ್ನು ಶುದ್ಧಿಗೊಳಿಸ್ತಾ ನಮಗೆ ಶಾಂತ ಮತ್ತೆ ಪುನಃ ನಮಗೆ ಅದು ಬರದಾಗಿ ಆ ಬಲ ಕೊಡ್ತಾ ಬಲ ಏನಾರು ಪ್ರೇಸ್ ದ ಲಾರ್ಡ್ ಆದರೆ ಈ ವಾಕ್ಯವನ್ನು ಮಾತ್ರ ಇದು ಕಲಬೆರಕೆ ಮಾಡದೆ ಭಯದಲ್ಲಿ ಮಾತಾಡದೆ ಸತ್ಯದ ಮರ್ಮ ಇದು ಪ್ರೇಸ್ ದ ಲಾರ್ಡ್ ಸುಳ್ಳಿನ ಮರ್ಮ ಅಲ್ಲ ಬನ್ನಿ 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 ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಬರದಾದರೆ ಆ ಡಿಎಲ್ ಮುಡಿ ಕಾಲದಲ್ಲಿ ಮೊನ್ನೆ ಸಂಸಾರಿ ಹೇಳಿ ಹೇಳಿ ಗೊತ್ತಿಲ್ಲ ಡಿಎಲ್ ಮುಡಿ ಬಂದ್ರೆ ರಕ್ಷಣೆ ಹೊಂದದೆ ನಿನಗೆ ಮಾಡ್ತಾ ಬರಬೇಕಂತ ಪ್ರೇಸ್ ದ ಲಾರ್ಡ್ ವಿಲಿಯಂ ಬೂತಿನ ಕಾಲದಲ್ಲಿ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಈಗ ಇದನ್ನೇ ಹೇಳಿದ್ರೆ ಮತ್ತೆ ಸಭೆಗೆ ಬರಬೇಡ ಪ್ರೇಸ್ ದ ಲಾರ್ಡ್ ನನಗೆ ಮತ್ತೆ ಮೊನ್ನೆ ಒಂದು ಸೇವಕರಿಗೆ ನನಗೆ ಬ್ರದರ್ ನಾನು ಹೇಳಿದ ಮಂಗಳ ನನಗೆ ಹುಷಾರಿಲ್ಲ ಹೇಳಿದ ಬ್ರದರ್ಗೆ ಸೋಮವಾರ ಸಂಡೆ ಚರ್ಚೆಗೆ ಬಂದ್ಮೇಲೆ ಸಾಯಂಕಾಲ ನಂತರ ಅಂತ ಕಾಣ್ತದೆ ಒಂದು ಮನೆಗೆ ಹೋಗಿ ಬಂದೆ ಅವ್ರು ಬೇಡ ಬನ್ನಿ ಬಾಬು ಸರ್ ಚಿಟಿ ಮಾತಾಡೋದು ನಾನು ಹೇಳಿದೆ ನಾನೇ ವಿಷ ಕೊಟ್ಟು ನಿಮಗೆ ವಿಷ ಕೊಟ್ಟರೆ ಮತ್ತೆ ಅಲ್ಲೆಲ್ಲೂಯ್ಯ ಏ ಸೊಮ್ಮೆ ಹೋಗಿ ಎಟ್ಟು ನಿನ್ ಹೋಗಿ ಸಾಯಿ ಅವ್ರನ್ನು ಸಾಯಿದ್ರೆ ನನಗೆ ಪುನಃ ಎರಡು ದಂಡನೆ ಎಲ್ಲ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ನಿಮಗೆ ವಿಷ ಬೇಕಿದ್ರೆ ಅದು ನನ್ನಲ್ಲಿ ಬರಬೇಡ ಪ್ರೇಸ್ ದ ಲಾರ್ಡ್ ಇದು ಉಪದೇಶ ಕಠಿಣವಾಗಿರಬಹುದು ಇದು ಉಪದೇಶ ಕ್ರಿಸ್ತನ ನಡೆಯುವಾಗ ಬಹಳ ಸುಲಭ ಸ್ವರ್ಗದ ಸಮಾಧಾನ ಸಮಾಧಾನದ ಅಧಿಪತಿ ಅಲ್ಲೆಲ್ಲೂಯ್ಯ ಇವತ್ತು ಬ್ರದರ್ ಹೇಳಿದ ಕೀರ್ತನೆ ಬೆಳಿಗ್ಗೆ ನನಗೆ ಇದಪ್ಪ ಕೊಟ್ಟದ್ದು ಮಾತಾಡ್ಲಿಕ್ಕೆ ಪ್ರೇಸ್ ದ ಲಾರ್ಡ್ ಅದ್ರ ಒಂದು ವಾಕ್ಯ ಉಂಟು ಈಗ 45 46 ನನಗೆ ನೆನಪಿಲ್ಲ ಅದಂಟಲ್ಲಿ ಜನರ ಕಲಕೆ ನನ್ನ ತಪ್ಪಿಸಿ ಜನಾಂಗಲಿ ದೊರೆ ಮಾಡಿ ಪ್ರೇಸ್ ದ ಲಾರ್ಡ್ ಈ ಲೋಕ ಜನರ ನನ್ನ ದೊರೆ ಅಲ್ಲ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಅವನ ಆತ್ಮ ನನಗಿರುವಾಗ ನಾನು ಆಳ್ಕೆ ಮಾಡ್ತೀನಿ ಪ್ರೇಸ್ ದ ಲಾರ್ಡ್ ಆದರೆ ಜನರು ಮೋಸ ಮಾಡ್ಲಿಕ್ಕೆ ಇದ್ದಿರ್ತಾರೆ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಬಹಳ ಒಂದು ಒಳ್ಳೆ ಸಾಂಗ್ ಆಡಿದೀವಿ ಕಷ್ಟ ಇದ್ದರೂ ಬಡದರು ಮಹಿಮೆ ಅವನಿಗೆ ಅಲ್ಲೆಲ್ಲೂಯ್ಯ ಅದು ವಾಕ್ಯದಲ್ಲಿ ಪ್ರಮಾಣ ಉಂಟಾಗಿ ನಾವು ಕಷ್ಟದಲ್ಲಿದ್ದರೂ ಕೂಡ ನಾವು ಸಂಕಟ ಪಡುವರಲ್ಲ ಪ್ರೇಸ್ ದ ಲಾರ್ಡ್ ಕೊರದ ಸಮಯದವರಿಗೆ ಅವನು ಬರೆಯುವಾಗ ಅವನು ಹೇಳ್ತಾನೆ ನೀವು ಐಶ್ವರ್ಯ ಅಂತ ಹಾಕಿದ್ದೀರಿ ನಾವು ಬಡವರೇ ಆ ಕಾಲದ ಯೇಸುವಿನ ಸಮಯದಲ್ಲಿ ಇದ್ದಂತ ಪೌಲನು ಸೌಲ ಪೌಲನ ಆಗಿ ಬಿಟ್ಟ ಮೇಲೆ ನಾನು ಯಾರು ಪ್ರೇಸ್ ದ ಲಾರ್ಡ್ ನಾನು ಮೊನ್ನೆ ಕೊಡಿ ನನ್ನಂತ ನಾಯಿ ಅಂತ ಶೆಟ್ಟಿ ಎಷ್ಟು ಇರ್ಬೋದು ಪ್ರೇಸ್ ದ ಲಾರ್ಡ್ ಅದು ಯೇಸುವಿಗೆ ಬೇಡ ಪ್ರೇಸ್ ದ ಲಾರ್ಡ್ ಯೇಸು ಬಂದದ್ದು ನನ್ನಂತ ಪಾಪಿ ನನ್ನಂತ ಪಾಪಿಯನ್ನು ರಕ್ಷಣೆ ಕೊಟ್ಟು ನಿತ್ಯಾದಕ್ಕೆ ಸೇರಿಸ್ತೀವಿ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಪ್ರೇಸ್ ದ ಲಾರ್ಡ್ ಅದಕ್ಕೆ ನಾನು ಹೆಸರು ಹೇಳಿದ್ರು ನನ್ನ ಒಂದು ಕದಿನಿಸ್ತವ ಮದುವೆ ಆಯ್ತು ಎಲ್ಲ ಆಯ್ತು ಬಹಳ ಶ್ರೀಮಂತರದ್ದು ವಾರಕ್ಕೊಂದ್ಸರಿ ಬರ್ತಾರಂತೆ ಮಗ ಎಲ್ಲಿ ಅಂತೆ ಇಲ್ಲಿ ಅಂತೆ ಅಂತಪ್ಪ ಭೂಪಾಲವ ಅಲ್ಲೇ ಅಂತೆ ನನ್ನ ತಂದೆ ತಾಯಿ ಶೆಟ್ಟಿಯವರೇ ಆ ಶೆಟ್ಟಿಯವ್ರು ನಿಮ್ಗೆ ಗೊತ್ತು ಗತ್ತು ಪ್ರೇಸ್ ದ ಲಾರ್ಡ್ ಅದೆಲ್ಲ ಇಲ್ಲಿ ಈ ಲೋಕ ಅದು ಹುಡುಗನ ತಂದೆ ತಂದೆ ತಾಯಿ ಒಂದೇ ಮಗ ಅಕ್ಕ ತಂಗಿ ಆಗಿಲ್ಲ ಹುಡುಗನ ತಂದೆ ತಾಯಿ ಇರುದು ಮಹಾರಾಷ್ಟ್ರದಲ್ಲಿ ಹುಡುಗಿ ಇರುದು ಡೆಲ್ಲಿಯಲ್ಲಿ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಹಣ ಎಷ್ಟುಂಟು ಹುಡುಗಿಗೆ ಸೊಸೆಗೆ ಸಂಬಳ ತಿಂಗಳಿಗೆ 7.5 ಲಕ್ಷ ಅಂತೆ ಪ್ರೇಸ್ ದ ಲಾರ್ಡ್ ಅಲ್ಲೆಲ್ಲೂಯ್ಯ ಸಮಾಧಾನ ಇದೆ ಪ್ರೇಸ್ ದ ಲಾರ್ಡ್ ನಾವು ಒಂದು ರೊಟ್ಟಿ ತಿಂದ್ರೆ ಕೂಡ ಪಾಲಾಗಿ ಹಂಚಿದ್ದೇವೆ ಅಲ್ಲೆಲ್ಲೂಯ್ಯ ಯುದ್ಧ ಉಂಟು ನಮಗೆ ಪ್ರೇಸ್ ದ ಲಾರ್ಡ್ ಆಯುಧದಲ್ಲಿ ಜಯ ಕೊಡುವ ಯೇಸು ಕ್ರಿಸ್ತನು ಕತ್ತೆಯಾಗಿದ್ದಾನೆ ಅಲ್ಲೆಲ್ಲೂಯ್ಯ ಯೇಸುಗೋಸ್ಕರ ಜೀವಿಸು ಶೋಧನೆ ಬರ್ತದೆ ಕಷ್ಟ ಬರ್ತದೆ ಆದ್ರೆ ಎಂದಿಗೂ ಅದನ್ನು ಕೈ ಬಿಡುದಿಲ್ಲ ಪ್ರೇಸ್ ದ ಲಾರ್ಡ್ ನಾನು ಹೇಳ್ತೇನೆ ಪ್ರಿಯ ಸಹೋದರ ಸರಿ ಹೋರಾಟ ಬಂತು ಹಿಂಸೆ ಬಂತು ಆದರೆ ಇಂದಿಗೂ ಅದನ್ನು ಕರ್ತನನ್ನು ಕೈ ಬಿಡಲಿಲ್ಲ ಪ್ರೇಸ್ ದ ಲಾರ್ಡ್ ಜನರು ಕೈ ಬಿಡ್ಬೋದು ಕೇಳಿದಂಥ ಪ್ರಮಾಣ ತೆಗೆದಂಥ ತೀರ್ಮಾನ ಪಡೆದಂಥ ಆತ್ಮ ನಂಬಿದಂಥ ದೇವರು ಪ್ರೇಸ್ ದ ಲಾರ್ಡ್ ಬಂದಂಥ ಆತನ ದಾರಿ ಅವನು ಬಿಡಲಿಲ್ಲ ಅಲ್ಲೆಲ್ಲೂಯ್ಯ ಪ್ರೇಸ್ ದ ಲಾರ್ಡ್ ಅವನಿಗೋಸ್ಕರ ಜೀವಿಸುವ ಅವನು ಬೇಗ ಬರ್ತಾನೆ ಆದರೆ ಆ ಸತ್ಯ ಬೋಧನೆ ಆ ಸತ್ಯ ವಾಕ್ಯ ಇದು ಇದಕ್ಕಿಂತ ಸತ್ಯ ವೇದ ಪುಸ್ತಕ ಏನಿಲ್ಲ ಇದನ್ನು ನಾವು ಕಲಬೇಕು ಅದಕ್ಕೆ ಅವನು ಅಪೋಸ್ತಲ ಪೌಲನು ಆತ್ಮನಲ್ಲಿ ನೀನು ನನಗೆ ಪ್ರಾರ್ಥಿಸಬೇಕು ಅಲ್ಲೆಲ್ಲೂಯ್ಯ ನೋಡಿ ಅವ್ರ ಸಭೆಗೆ ಹೇಳುವಂತ ಮಾತು ನೀವು ಪ್ರಾರ್ಥಿಸಿರಿ ನನ್ನ ಬಲಗೊಳಿಸಿ ನಿಮ್ಮ ಪ್ರಾರ್ಥನೆ ನನ್ನ ಬಲ ಹೊಂದುದು ಒಂದು ಮಾತ್ರ ಮಾತು ಕೇಳ್ತೇನೆ ಆ ಸತ್ಯವನ್ನು ಬೈಬಿಲಲ್ಲಿ ಹೇಳಬೇಕು ಆ ಸತ್ಯ ಮರ್ಮವನ್ನು ಹೇಳ್ಬೇಕು ಪ್ರೇಸ್ ದ ಲಾರ್ಡ್ ಸತ್ಯ ಆವಸ್ ಕೈ ಅಲ್ಲೆಲ್ಲೂಯ್ಯ ಪ್ರೇಸ್ ದ ಲಾರ್ಡ್ ಕೈ ಯಾವಾಗಲೂ ಸಿಹಿ ಪ್ರೇಸ್ ದ ಲಾರ್ಡ್ ಸುಳ್ಳನ್ನು ನಾವು ಸತ್ಯ ಮಾಡಿ ಹೋಗುದು ಬೇಡ ಸತ್ಯ ಸತ್ಯವೇ ತುಳು ಸುಳ್ಳೆ ಇನ್ನು ಬುಳಿದನ್ನು ಮುಂದಿನ ವಾರ ನೋಡುವ ದೇವರು ನಿಮ್ಮನ್ನು ಆಶೀರ್ವದಿಸಲಿ ಮಧ್ಯ ಜೀವಿಸುವ ಆಮೇಲೆ